ಖುಷಿ ಆಗ್ತದೆ. ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಕಪ್ ಗೆದ್ದಿರೋದು ಎಷ್ಟು ಖುಷಿ ಆಗ್ತದೆ. ಗಡ್ಡಿ ಮಗನ್ ಲೈಫಲ್ಲಿ ಹುಡುಗಿ ಬಿಟ್ಟೋದು ಅವಾಗೂ ಬೇಜಾರಾಗಿಲ್ಲ. ಬಟ್ RCB ಕಪ್ ಗೆಲ್ತು, ತುಂಬಾನೇ ಖುಷಿ ಆಯ್ತು. ಈ ಸಲ ಕಪ್ RCB ಇದೆ. ಪೈಲೆ ಅಣ್ಣ ಬಾಸು, ಈ ಸಲ ಕಪ್ಪು ನಮ್ದೇ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಎಷ್ಟೋ ದಿನದೆಲ್ಲ ಕನ್ಸು, ಸುಮಾರು ವರ್ಷದ ಕನ್ಸಿವು ಮನೆ ಕೊಡು. ಕರ್ನಾಟಕ ಯಾವ ವರ್ಲ್ಡ್ ಕಪ್ ಇಲ್ಲ, ಯಾವ ಇದು ಚಾಂಪಿಯನ್ಸ್ ಟ್ರೋಫಿನೂ ಇಲ್ಲ, ಯಾವ T20 ಇಲ್ಲ. ಈ ಸಲ ಕಪ್ ನಮ್ದೇ. ನಮ್ದೇ ಅಲ್ಲ, ನಮ್ದು. 18 ಇಯರ್ಸ್ ಆದ್ಮೇಲೆ ನಾವು ವಿನ್ ಆಗಿದೀವಿ ಅಂದಾಗ ತುಂಬಾನೇ ಅದೊಂದು RCB ಅನ್ನೋದು ಅದೊಂದು ನಮ್ ಟೀಮ್ ಆಗ್ಲಿಲ್ಲ, ಅದೊಂದು ಎಮೋಷನ್ ಆಗಿತ್ತು ನಮ್ಗೆ. ಖುಷಿ ಆಗ್ತದೆ. ಮೈಸೂರು ಫಾರೆವರ್. ಈ ಸಲ ಕಪ್ ನಮ್ದೇ ಅಲ್ಲ, ನಮ್ದು. ಎಷ್ಟೋ ದಿನದೆಲ್ಲ ಕನ್ಸು, ಸುಮಾರು ವರ್ಷದ ಕನ್ಸಿವು, ಎಷ್ಟೋ ಮನೆಗಳು ಉದ್ದಾರ ಆಯ್ತವೆ. ಓನ್ಲಿ RCB ಅಷ್ಟೇ ನಮ್ದು. ಜೈ RCB, ಜೈ RCB. ದೀಪಾವಳಿ ತುಂಬಾ ಖುಷಿ ಆಗ್ತಿದೆ ಸರ್, ತುಂಬಾ ಖುಷಿ ಆಗ್ತಿದೆ ನಮ್ಗೆ. ನಮ್ಮ ಖುಷಿ ಪಡ್ಕೊಂಡ್ ಮನೆ ಕೊಡು. ಕರ್ನಾಟಕನೇ ಗೆದ್ದಿದ್ ಖುಷಿ ಸರ್ ಇದು. ಎಷ್ಟು ತುಂಬಾ ಖುಷಿ ಆಗ್ತಿದೆ. RCB 100 ಜನ ಬರ್ತಾರೆ ಹೋಯ್ತಾರೆ, ಇರೋದು ನಮ್ದೇ. ವಿರಾಟ್ ಕೊಹ್ಲಿಗೆ, ಎಲ್ಲ ಜೋರಾಗಿ ಈ ಸಾರಿ ಕಪ್ ನಮ್ದೇ, ಪ್ರತಿ ಸರಿ ಕಪ್ ನಮ್ದೇ. ಕನ್ನಡದ ಕಂದ ಕೊಹ್ಲಿಗೆ RCB ಗೊತ್ತು, ದೇಶಕ್ಕೆ ಗೊತ್ತು. RCB ಗೊತ್ತು, ದೇಶಕ್ಕೆ ಗೊತ್ತು. ಅವ್ನ ನಕ್ಕನ್ನ ಕೈಯ ಸ್ವಾಮಿ, ಈ ಸಲ ಕಪ್ ನಮ್ದೇ. ಅವ್ನ ನಕ್ಕನ್ನ ಕೈಯ ಈ ಸಲ ಕಪ್ಪು ನಮ್ದೇ ಅಲ್ಲ, ಇನ್ ಮುಂದೆ ಎಲ್ಲ ನಮ್ದೇ ಕಪ್ಪು. ಇನ್ ಮುಂದೆ ಯಾವಾಗಲೂ ಕಪ್ಪು ನಮ್ದೇ. ಕಿಂಗು ಕೊಹ್ಲಿ ಅಣ್ಣ ಬಾಸು, ಈ ಸಲ ಕಪ್ಪು ನಮ್ದೇ. ಈ ಸಲ ಕೊಹ್ಲಿ ನಂಬರ್ 18, ಕಪ್ಪು ನಮ್ದು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದು, ಈ ಸಲ ಕಪ್ ಅಣ್ಣ. ಐದೈದಲ್ಲ ಏನದು ನಾಯಿಗಳು, ಸಿಂಹ ಒಂದೇ ಇರೋದು. ಬರಾಗಂಟ ಬೆಳವ ಕಪ್ ನಮ್ದು. ಮುಂದೆ ನಮ್ದೇ ಕಪ್ಪು. RCB ಕಪ್ಪು ನಮ್ದೇ. 18 ವರ್ಷದಿಂದ ಲೆಕ್ಕ, ಇನ್ನು ಮುಂದೆ ನಮ್ದೇ ಲೆಕ್ಕ. ಇನ್ನು ಮುಂದೆ ಕರ್ನಾಟಕದಲ್ಲಿ RCB ಸರಿ ಕಪ್ ನಮ್ದಲ್ಲ, ನಮ್ದೇ. ಅಂಕಲ್ ಮಕ್ಕಳು ಹೇಳೋದೊಂದೇ, ಜೈ RCB. ಮೈಸೂರು ಫಾರೆವರ್. ಈ ಸಲ ಕಪ್ RCB ಇದೆ. 18 ವರ್ಷದಿಂದ ಎಷ್ಟೋ ಕನ್ನಡಿಗರಿಗೆ
ತುಂಬಾ ಸಂತೋಷವಾದ ದಿನ ಇವತ್ತು. ಆದ್ರಿಂದ ಈ ದಿನವನ್ನು ತುಂಬಾ ಅದ್ಭುತ ಹಬ್ಬಗಳಾಗಿ ಆಚರಿಸೋಣ. ಈ ಸಲ ಕಪ್ ನಮ್ದೇ ಅನ್ನೋದಲ್ಲ, ಈ ಸಲ ಕಪ್ಪು ನಮ್ದೇ. ಈ ಸಲ ಕಪ್ಪು ನಮ್ದು. ಜೈ RCB, ಜೈ RCB. ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಅಂಕಲ್ ಮಕ್ಕಳಿಗೆ ಏನಂತೀರಾ? ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ನಮ್ದು, ನಮ್ದೆಲ್ಲ ನಮ್ದು. ಜೈ RCB. ಜೈ RCB ಗೊತ್ತು, CSK ಏನ್ ಗೊತ್ತು? RCB ಗೆದ್ದಿರೋದ್ರಿಂದ ಏನ್ ಖುಷಿ ಆಗ್ತಾ ಇದೆ? ತುಂಬಾ ಖುಷಿ. ಇಲ್ಲೇನು ಇಲ್ಲ, ಈ ಸಲ ಕಪ್ಪ ನಮ್ದೇ. ನಮ್ದೇ ಇಲ್ಲ, ನಮ್ದು. ನಮ್ದೇನೆ. ನೋಡಿ ಸಡಗರ, ನಿಮ್ಗೆ ಗೊತ್ತಾಗುತ್ತೆ RCB ಕಪ್ ಗೆದ್ದಿರೋದು ಎಂತ ಖುಷಿ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಈ ಸಲ ಕಪ್ RCB ಇದೆ. We are so much happy, bro. 18 years we long waited and we fast deserve, especially Virat Kohli, our team, our fan base. Nobody, literally, no team can match this celebration, bro. All over the world, Karnataka, all over the India, not even single team can match this celebration. This is RCB. This is RCB. Kannada, bro. Karnataka. Okay, bro. ನಮ್ RCB, bro. ನಮ್ ಸೆಲೆಬ್ರೇಷನ್ ಹಬ್ಬ ಮಾಡ್ತೀವಿ. ಅಂತಿಂತ ಹಬ್ಬ ಅಲ್ಲ, ಎಲ್ಲ ನೋಡ್ಬೇಕು. ಮಾರಿ ಹಬ್ಬ. ಥ್ಯಾಂಕ್ ಯು ಸರ್. ಹಾ, ಕೆಳಗಡೆ ಇಳ್ದ್ಬಿಡಿ, ನಾನೇ ಮೇಲೆ ಬರ್ತೀನಿ. RCB ಕಪ್ ಗೆದ್ದಿರ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ? ನಿಮ್ದು ಏನು ಅಂತ ಹೇಳಿ ಸಾಕು. ಅದು ಹೇಳಕ್ಕೆ ಆಗ್ತಿಲ್ಲ, ಹೇಳಕ್ಕೆ ಆಗ್ತಿಲ್ಲ. ಇವ್ ನೋಡಿದ್ರೆ ಗೊತ್ತಾಗ್ತೈತಲ್ಲ. ಜಾತ್ರೆ ಆಗ್ಬಿಟ್ಟೈತೆ. ಜಾತ್ರೆ ಎಲ್ಲ ಇದು ಮೈಸೂರಲ್ಲಿ ದಸರಾ ಬಿಟ್ರೆ ನೆಕ್ಸ್ಟ್ ಇದೆ. ಇದೇನೆ, ಇದು ನೋಡಿದ್ರೆ ಗೊತ್ತೈತೈತಲ್ಲ. ಯಾವ ದಸರಾಗೂ ಕಡಿಮೆ ಇಲ್ಲ. ದಸರಾದಲ್ಲೂ ನೈಟ್ ಇಷ್ಟೊಂದಲ್ಲಿ ಇರ್ಲಿಲ್ಲ. ಇರಲ್ಲ. ಇದೆ. ಐತೆ ಇದು ಕ್ರೌಡ್. ಎಕ್ಸ್ಪೆಷಲಿ ಚೆನ್ನೈ ಅವ್ರನ್ನ ಬಾಟಮ್ ಅಲ್ಲಿ ಮನೆ ಕಳ್ಸ್ಬಿಟ್ಟು ಕಪ್ ಗೆದ್ದಿರೋದು ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ. ಎಕ್ಸ್ಪೆಷಲಿ ಇದು ಏನಕ್ಕೆ ಇಷ್ಟು ಖುಷಿ ಐತೆ ಇರೋದು ಅಂತಂದ್ರೆ, ಇದು ಚೆನ್ನೈ ವಿರುದ್ಧ ಗೆಲ್ಬೇಕಾಯ್ತು. ಚೆನ್ನೈ ಬಂದಿಲ್ಲ. ಫೈನಲ್ ಚೆನ್ನೈ ಬಂದಿದ್ರೆ ಇನ್ನೆಷ್ಟು ಖುಷಿ ಆಗ್ತೈತೆ. ಫೈನಲ್ ಚೆನ್ನೈ ಬಂದಿದ್ರೆ ಇವತ್ತು ಮೈಸೂರಲ್ಲಿ ಹಬ್ಬದ ದಸರಕ್ಕಿನ್ನ ಹೆಚ್ಚಾಗಿರೋದು. ಥ್ಯಾಂಕ್ ಯು ಸರ್. RCB ಫಾರ್ ಹೇಳಿ ಬ್ರೋ. ಕೊಹ್ಲಿ ನಾವು ಆದಷ್ಟು ಖುಷಿ ಆಗ್ಬಿಟ್ಟಿದೆ. ಕೊಹ್ಲಿ ಫಸ್ಟ್ ಟೈಮ್ ಕಪ್ ಗೆದ್ದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಹಂಗೇನೆ ನಮ್ಮ RCB ಅವರು ಫಸ್ಟ್ ಟೈಮ್ ಕಪ್ ಗೆದ್ದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಇದೇ ತರ ಒಂದ್ 2 ಸತಿ ಗೆದ್ಬಿಟ್ರೆ ಸಾಕು. ಎರಡು ಸಲ ನಾವೇ ಗೆಲ್ಲದ ಅಂತಿದೀವಿ. ಗೆಲ್ಲಿ ಎಲ್ಲಾರು ಪಾಪ ಬಡವ್ರ ಮಕ್ಕಳು ಬೆಳೀಲಿ. RCB ಕಪ್ ಗೆದ್ದಿರೋದು ಎಷ್ಟು ಖುಷಿ ಆಗ್ತಿದೆ? RCB ಕಪ್ ಗೆದ್ದಿರೋದು ಎಷ್ಟು ಖುಷಿ ಆಗ್ತೈತೆ ಅಂದ್ರೆ, ಈ ಕಡೆ RCB ಕಪ್ ಗೆದ್ದಿರೋದು ಎಷ್ಟು ಖುಷಿ ಆಗ್ತೈತೆ ಅಂದ್ರೆ, ಗಡ್ಡಿ ಮಗನ್ ಲೈಫಲ್ಲಿ ಹುಡುಗಿ ಬಿಟ್ಟೋದು ಅವಾಗೂ ಬೇಜಾರಾಗಿಲ್ಲ. ಬಟ್ RCB ಕಪ್ ಗೆಲ್ತು. ತುಂಬಾನೇ ಖುಷಿ ಆಯ್ತು. ಎಷ್ಟು ಖುಷಿ ಆಯ್ತು ಅಂದ್ರೆ, 17 ವರ್ಷದ ಕಾಲ ಕಪ್ಪು ಬಂದು ಎಷ್ಟು ಇಷ್ಟಪಟ್ಟಿದ್ವಿ ಅಂದ್ರೆ ಭಯಂಕರ ಇಷ್ಟಪಟ್ಟಿದ್ವಿ. ಈ ಕನ್ಸು 17 ವರ್ಷದ ಕನ್ಸು ಇವತ್ತು ಕನ್ಸಾಗೈತೆ. ಜೈ RCB ಫಾರೆವರ್. ಬ್ರದರ್, ಇದು ಏನು ಗೊತ್ತಾ, 18 ಕನ್ಸು ಅಂತಂದ್ರೆ ನಾವು ಮ್ಯಾಚ್ ಆಡ್ತಿದ್ವೋ, ಮ್ಯಾಚ್ ನೋಡ್ತಿದ್ವೋ ಎಲ್ಲನೂ. ನನ್ನ ಜೀವನದಲ್ಲಿ 18 ವರ್ಷದಿಂದ ಏನೋ ನಾನು ಸಾಧಿಸಕ್ಕಾಗಿರ್ಲಿಲ್ಲ. ಈಗ ನೆಕ್ಸ್ಟ್ ನಾಳೆಯಿಂದ ನೋಡಿ 18 ವರ್ಷ ಆದ್ಮೇಲೆ ನಾನು RCB ಫ್ಯಾನ್ ಆಗಿ ಎಷ್ಟು ಹಾಳು ಮಾಡ್ಕೊಂಡಿದ್ದೀನಿ, ಎಷ್ಟು ಇದ್ ನಮ್ಮ ಊರಿಗೆ ಬಂದು ನೋಡಿ ಎಷ್ಟೇನು ಇದ್ ಮಾಡಿದ್ರು, ಎಷ್ಟು ಕಳೆದಿದ್ದೀನಿ, ಮಾಡಿದ್ದೀನಿ, ದಾನ ಧರ್ಮ ಮಾಡಿದ್ದೀನಿ. ಅದು ನನ್ಗೆ ಗೊತ್ತಿಲ್ಲ, ಅದು ಹೇಳ್ಬಾರ್ದು, ತಪ್ಪಾಯ್ತವೆ. ಈ ಸರಿ ನೆಕ್ಸ್ಟ್ ಅವೆಲ್ಲಕ್ಕಿಂತ ಭಗವಂತ ನನ್ನ ಚೆನ್ನಾಗಿಟ್ಟವನೆ, ಚೆನ್ನಾಗಿರ್ತೀನಿ. ನೆಕ್ಸ್ಟ್ ಈ ಸರಿ ಗೆದ್ದಿದ್ದಿದೆ. RCB ಗೆದ್ದಿರೋ 18 ವರ್ಷ ಆದ್ಮೇಲೆ ಗೆದ್ದೈತಲ್ವಾ, ನಾಳೆಯಿಂದ ನಾವು ಸೂಪರ್ ಆಗಿರ್ತೀವಿ. ಈ ಸಲ ಕಪ್ಪು ಇಲ್ವಾ ಮಾತಾಡಿ. ತಾಯಿ ಚಾಮುಂಡವ್ವಗೆ
ಆಗ್ತಾ ಇದೆ ನಿಮ್ಗೆ? 18 ವರ್ಷದ ಇವತ್ತು ಆ ವೈಟಿಂಗ್ ಮುಗ್ದೋಗಿದೆ. ಸೊ ಇಡೀ ಇಂಡಿಯಾ ಸೆಲೆಬ್ರೇಟ್ ಮಾಡ್ತಿದೆ, ಬರೀ ಬೆಂಗಳೂರಲ್ಲ ಇಡೀ ಇಂಡಿಯಾ ಸೆಲೆಬ್ರೇಟ್ ಮಾಡ್ತಿದೆ. ಈ ಸತಿ ಕಪ್ ನಮ್ದೇ ಅಂತ ನಾವು ಪ್ರೂವ್ ಮಾಡಿದೀವಿ. ಈ ಸತಿ ಕಪ್ ನಮ್ದೇ. ಥ್ಯಾಂಕ್ ಯು ಸೋ ಮಚ್. ನಮ್ದು ಈ ಸಲ ಕಪ್ ನಮ್ದು. ಮಾತಾಡಿ ಸರ್. ಸಂಗು ನೋಡಿ ಬೇಕಾರೆ ಫುಲ್ ಜಾತ್ರೆ ಈ ತಿಂಗಳು. ಎಂಜಾಯ್ ಮಾಡಿ ನೀವು. ಥ್ಯಾಂಕ್ ಯು. ತುಂಬಾ ಖುಷಿ ಆಗ್ತಿದೆ ಇಷ್ಟು ವರ್ಷ ಆದ್ಮೇಲೆ ವಿನ್ ಆಗಿರೋದು. ಸೊ ಅಷ್ಟೇ, ಆಲ್ ದ ಬೆಸ್ಟ್. ಮತ್ತೆ ಇನ್ನು ಎಷ್ಟು ವರ್ಷ ಬರುತ್ತೆ ಅಷ್ಟು ವರ್ಷನೂ ವಿನ್ ಎಲ್ಲ ವರ್ಷ ನಾವೇ ಗೆಲ್ಲೋದು ಅಂತ. ಎಸ್ ವಿ ಹೋಪ್ ಫಾರ್ ದಟ್. ಥ್ಯಾಂಕ್ ಯು. ಎಷ್ಟು ಖುಷಿ ಆಗ್ತಾ ಇದೆ? ತುಂಬಾ ಖುಷಿ ಆಗ್ತಾ ಇದೆ. ಬರ್ರಾ for this goal. ಈ ಸಲ ಕಪ್ ನಮ್ದೇ ಅಲ್ಲ, ನಮ್ದು. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದು. ಏನ್ ಬೇಕು? ಮಂಟೆಗೆ ಬೇಕು ಜೆರ್ಸಿ ಕಪ್ ಮಾಡುತ್ತೆ ಜೆರ್ಸಿ. ಸರ್ ಖುಷಿನ ಏನ್ ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಸರ್. ಎಷ್ಟು ವರ್ಷದಿಂದ ವೇಟ್ ಮಾಡಾದ್ಮೇಲೆ ನಾವು ಗೆದ್ದಿರೋದು. ಹೇಳಿ ಎಕ್ಸ್ಪ್ರೆಸ್ ಮಾಡಕೈತಲ್ಲ ಕೇಳಿ. ಬೈ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಆರ್‌ಸಿಬಿ ಕಪ್ ಗೆದ್ದಿರೋದು? ನಾವೇ ಗೆದ್ದಿರೋ ತರ 18 ವರ್ಷದಿಂದ ಕಾದಿದ್ದೀವಿ, ಇದಕ್ಕೆ ಯಾವ್ದು ಸಾಟಿ ಇಲ್ಲ. ತುಂಬಾನೇ ಖುಷಿ ಆಗ್ತಾ ಇದೆ. ಅದು 18 ಇಯರ್ಸ್ ಆದ್ಮೇಲೆ ನಾವು ವಿನ್ ಆಗಿದೀವಿ ಅಂದಾಗ ತುಂಬಾನೇ ಅದೊಂದು RCB ಅನ್ನೋದು ಅದೊಂದು ನಮ್ ಟೀಮ್ ಆಗ್ಲಿಲ್ಲ, ಅದೊಂದು ಎಮೋಷನ್ ಆಗಿತ್ತು ನಮ್ಗೆ. ಸೊ ಅವ್ರ ಕಪ್ಪು ಏನು ಲಿಫ್ಟ್ ಮಾಡ್ಬೇಕಾದ್ರೆ ತುಂಬಾನೇ ಖುಷಿ ಆಯ್ತು, ಮತ್ತೆ ಖುಷಿಗೆ ಕಣ್ಣೀರು ಸಹ ಬಂತು. ತುಂಬಾ ಖುಷಿ ಆಗಿದೆ. ಥ್ಯಾಂಕ್ ಯು. ಥ್ಯಾಂಕ್ ಯು. ಆರ್‌ಸಿಬಿ ಗೆದ್ದಿರೋದು ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ? ಖುಷಿ ಆಗ್ತಾ ಇದೆ. 18 ವರ್ಷ ಆದ್ಮೇಲೆ ಸಿಕ್ಕಿದೆ ಕಪ್ ನಮ್ದು. ಈ ಸಲ ಕಪ್ ನಮ್ದೇ. ನಮ್ದೇ ಅಲ್ಲ, ನಮ್ದು. ನಮ್ದು. ಇನ್ನ ಜೈ ಆರ್‌ಸಿಬಿ. ಜೈ RCB. ಥ್ಯಾಂಕ್ ಯು ಮೇಡಮ್. ಬಸ್ಸು ಜಾತ್ರೆನೇ ಆಗೋಗಿದೆ. ಯಾವ ವರ್ಲ್ಡ್ ಕಪ್ ಇಲ್ಲ, ಯಾವ ಇದು ಚಾಂಪಿಯನ್ಸ್ ಟ್ರೋಫಿನೂ ಇಲ್ಲ, ಯಾವ T20 ಇಲ್ಲ. IPL ಕಪ್ ಈ ಸಲ ಕಪ್ ನಮ್ದು. ಆಲ್ರೆಡಿ ನಾವು ಡಿಸೈಡ್ ಮಾಡಿದ್ವಿ ಈ ವರ್ಷ ಬಂದೇ ಬರುತ್ತೆ ಅಂತ. ಬಂದಾಯ್ತು. ನೋಡ್ತಾ ಇದ್ದೀರಲ್ಲ ಸೆಲೆಬ್ರೇಷನ್ ಹೆಂಗ